बसवलिंगाय नमः। ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ। ಶ್ರೀ ಬಸವ ವಾಹಿನಿ ಇದು ಸಂಸ್ಕಾರದ ಬೆಳಕು। ಶರಣ ಬಂಧುಗಳೇ ಬನ್ನಿ ಹೊಸ ಪ್ರಪಂಚಕ್ಕೆ ನಾವು ತೆರೆದುಕೊಳ್ಳೋಣ। ಯಾವುದು ಹೊಸ ಪ್ರಪಂಚ? ಬಸವಣ್ಣನವರ ಬಸವ ತತ್ವಕ್ಕೆ ನಾವೆಲ್ಲ ಅಣಿಯಾಗೋಣ, ಸಿದ್ಧಗೊಳ್ಳೋಣ। ಶರಣ ಬಂಧುಗಳೇ ಬಸವಣ್ಣನವರು ಲೌಕಿಕವನ್ನು ಬಹಳಷ್ಟು ಪ್ರೀತಿಸಿದವರು, ತಮ್ಮ ದೇಹವನ್ನೇ ದೇಗುಲವನ್ನಾಗಿ ಮಾಡಿಕೊಂಡವರು। ಬಸವಣ್ಣನವರ ತತ್ವ ಯಾವುದು? ಬಸವಣ್ಣನವರದು ಗೃಹಸ್ಥಾಶ್ರಮದ ತತ್ವ। ಬಸವಣ್ಣನವರು ಒಬ್ಬ ಗೃಹಸ್ಥನಾಗಿದ್ದುಕೊಂಡೇ ತನ್ನ ಕಾಯಕವನ್ನು ಮಾಡಿಕೊಳ್ತಾ ಈ ಜೀವನದಲ್ಲಿ ಸಾರ್ಥಕತೆಯನ್ನು ಪಡ್ಕೊಳ್ಬೇಕು ಅನ್ನುವಂತಹ ವಿಚಾರವನ್ನು ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟವರು। ಶರಣ ಬಂಧುಗಳೇ, ನಮ್ಮ ಈ ಒಂದು ಶರಣ ದಂಪತಿಗಳು ಕಾರ್ಯಕ್ರಮಕ್ಕೆ ನಾನು ತಮ್ಮೆಲ್ಲರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೀನಿ। ಶರಣ ದಂಪತಿಗಳು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ। ಶರಣ ದಂಪತಿಗಳು, ಹೌದು, ಶಿವಶರಣ ದಂಪತಿಗಳು ಸತೀಪತಿ ಇಬ್ಬರು ಒಟ್ಟಾಗಿ ಈ ಸಂಸಾರ ನೌಕೆಯನ್ನು ಕಷ್ಟ ಕಾರ್ಪಣ್ಯ ಸುಖ ಸಮೃದ್ಧಿ ಇವೆಲ್ಲವನ್ನು ಸಮಸಮವಾಗಿ ತೆಗೆದುಕೊಂಡು ಹೋಗ್ತಾ ಜೀವನದಲ್ಲಿ ಸಾರ್ಥಕತೆಯನ್ನು ಪಡ್ಕೊಳ್ಳುವಂಥದ್ದು ನಮ್ಮ ಶರಣ ತತ್ವ, ನಮ್ಮ ಬಸವ ತತ್ವ। ಶರಣ ಬಂಧುಗಳೇ, ಈ ದಿನ ಶರಣ ದಂಪತಿಗಳು ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶ್ರೀ ಅಶೋಕ ಕುಳಿ ಹಾಗೆ ಶ್ರೀಮತಿ ಪ್ರಭಾವತಿಯವರು। ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ಳೋಣ। ಸರ್ ನಮಸ್ಕಾರ। ಹಾಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ। ನಮ್ಮೊಂದಿಗೆ ಅಶೋಕ್ ಕುಳಿ ಸರ್ ಇದ್ದಾರೆ, ಹಾಗೆ ಶ್ರೀಮತಿ ಪ್ರಭಾವತಿ ಮೇಡಮ್ ಅವರು ಇದ್ದಾರೆ। ಶ್ರೀಯುತ ಅಶೋಕ್ ಕುಳಿಯವರು ಮೂಲತಃ ಉದ್ಯಮಿಗಳು, BHEL ಕಾರ್ಖಾನೆಯಲ್ಲಿ ಸುಮಾರು 39 ವರ್ಷಗಳ ಕಾಲ ಅವರು ಕೆಲಸವನ್ನು ಮಾಡ್ತಾ ಇದ್ರು, ಹಾಗೆ ಜೊತೆ ಜೊತೆಯಾಗಿ ಹಲವಾರು ಸಂಘ ಸಂಸ್ಥೆಗಳಿಗೆ ಅವರು ಕೆಲಸವನ್ನು ಮಾಡಿದ್ದಾರೆ। ಇದರ ಜೊತೆಯಾಗಿ ಇಡೀ ಜೀವನ ಪೂರ್ತಿ ಬಸವ ತತ್ವವನ್ನು, ಅಂದರೆ ಬಸವ ತತ್ವವನ್ನು ಅನುಭವಿಸ್ತಾ ಅದರನ್ನು ಲಿಂಗಪೂಜೆ, ಇಷ್ಟಲಿಂಗ ಪೂಜೆಯನ್ನು ಸದಾಕಾಲ ಮಾಡಿಕೊಳ್ತಾ ಬಸವ ತತ್ವದಲ್ಲಿಯೇ ತಮ್ಮನ್ನು ತಾವೇ ತೊಡಗಿಸಿಕೊಂಡವರು, ಅವರ ವಿಚಾರಗಳೇನು, ಅವರ ವೈವಾಹಿಕ ಜೀವನ, ಅವರು ಯಾವ ರೀತಿ ಬಸವ ತತ್ವವನ್ನು ತಾವು ಪಾಲಿಸ್ತಾ ತಮ್ಮ ಮಕ್ಕಳಿಗೂ ಹೇಳ್ಕೊಡ್ತಾ ಇದ್ದಾರೆ, ಈ ಎಲ್ಲ ವಿಚಾರವನ್ನು ಈ ದಿನ ನಾವು ಚರ್ಚೆ ಮಾಡೋಣ। ತಾವು ಯಾವ ಊರಿನವರು, ತಮ್ಮ ತಂದೆ ತಾಯಿ ಏನು, ತಮ್ಮ ಬಾಲ್ಯದ ದಿನಗಳು ಯಾವ ರೀತಿ ಇತ್ತು ಸ್ವಲ್ಪ ಹೇಳಿ ಸರ್। ತೇರದಾಳ್ ತಾಲೂಕಿನ ಬನಹಟ್ಟಿ ಎಂಬ ಒಂದು ಟೌನ್ನಲ್ಲಿ ನಾನು ಜನಿಸಿದ್ದು 1960 17 ತಾರೀಕು ನಾನು ಜನಿಸಿದ್ದು। ನನ್ನ ವಿದ್ಯಾಭ್ಯಾಸ ಎಲ್ಲ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ, ತದನಂತರ SRA ಹೈಸ್ಕೂಲ್ನಲ್ಲಿ ನಂದು ಎಜುಕೇಷನ್ ಅಪ್ ಟು SSLCವರೆಗೆ ನಾನು ಮಾಡಿದ್ರಿ। ಚಿಕ್ಕೋಡಿ ತಮ್ಮಣ್ಣಪ್ಪನವರು ಸ್ಥಾಪಿಸಿದಂಥ SRA ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ನಂತರ ಬಿಜಾಪುರದಲ್ಲಿ ನಾನು ಗೌರ್ಮೆಂಟ್ ITIದಲ್ಲಿ ITI 2 ವರ್ಷ ಎಜುಕೇಷನ್ ಮುಗಿಸಿ ಗುಲ್ಬರ್ಗಾದಲ್ಲಿ ಕ್ಯಾಂಪಸ್ ಸಿಲೆಕ್ಷನ್ ಆಗಿ ನಾನು ಈ BHEL ಸೆಂಟ್ರಲ್ ಗೌರ್ಮೆಂಟ್ ಕಾರ್ಖಾನೆಯಲ್ಲಿ ಸೆಲೆಕ್ಟ್ ಆಗಿ ಇಲ್ಲೇ ಬಂದು 1 ಇಯರ್ NAC ಕೋರ್ಸ್ ಅಂತಿರುತ್ತೆ, ಆ ಕೋರ್ಸ್ ಮಾಡಿ ಅಲ್ಲೇ ನನಗೆ ಅಪಾಯಿಂಟ್ಮೆಂಟ್ ಸಿಕ್ತು। 1981 February 5 ನನಗೆ ಇಲ್ಲಿ ಕೆಲಸ ಸಿಕ್ತು, ಅಂದರೆ ಕಾಯಕ್ಕೆ ಸಿಕ್ತು, ಅಲ್ಲಿಂದ ನನ್ನ ಜೀವನ ಆರಂಭವಾಯಿತು। ಪ್ರಭಾವತಿ ಮೇಡಮ್ ಹೇಳಿ, ತಾವು ಯಾವ ಊರಿನವರು, ತಮ್ಮ ತವರು ಯಾವುದು, ತಮ್ಮ ತಂದೆ ತಾಯಿ, ತಮ್ಮ ಬಾಲ್ಯದ ದಿನಗಳು, ಎಲ್ಲಿ ವಿದ್ಯಾಭ್ಯಾಸ ಮಾಡಿದ್ರಿ? ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕ ನಮ್ದು, ರಾಯಬಾಗ್ ಟೌನೆ। ವೃತ್ತಿಯಲ್ಲಿ ಬಟ್ಟೆ ವ್ಯಾಪಾರ ನಮ್ಮ ಕುಲಕಸಬು, ನೇಗೇನೆ ನಮ್ಮ ಕುಲಕಸಬು, ಒಂದು ಕುಟುಂಬದಲ್ಲಿ ಜನಿಸಿದ್ದು। 86 ಮದುವೆ ಆದ್ಮೇಲೆ ತಂದೆ ಯಾರು, ತಂದೆ ತಾಯಿ? ತಂದೆ ಸಾತಪ್ಪ ಕುಸ್ತಿಗಾರ್ ಅಂತ, ತಾಯಿಯವರು ಸುಭದ್ರಮ್ಮ ಕುಸ್ತಿಗಾರ್। ತಮ್ದು ತುಂಬಾ ಕುಟುಂಬ? ಹೌದು, ತುಂಬಾ ದೊಡ್ಡ ಒಂದು ಕುಟುಂಬ, ಕುಟುಂಬ 3 ಜನ ಚಿಕ್ಕಪ್ಪದಿರು ಎಲ್ಲ ಇದ್ದಂತ ಮನೆ, ನಿತ್ಯ ನಮ್ಮ ಮನೆಯಲ್ಲಿ ದಾಸೋಹ ನಡೆಯುವಂತ ಮನೆ, ಸೋಮವಾರ ಬಂದ್ರೆ ಸಂತೆ ನಡೆಯುತ್ತೆ, ಇವತ್ತಿಗೂ ಅದೇ ಇದೆ ಅಲ್ಲಿ ಪದ್ಧತಿ। ಆ ಇದ್ರಲ್ಲಿ ಸೋಮವಾರ ಸಂತೆ ದಿವಸ ಒಂದು 20 ಜನ ಆದ್ರೂ ನಿಮ್ಮನೆಗೆ ಊಟಕ್ಕೆ ಬರ್ತಾ ಇದ್ರು। ಎಲ್ಲಿ ತಮ್ಮ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ಮಾಡಿದ್ರಿ? ನಮ್ದು ಪ್ರಥಮ PUC ವರೆಗೂ ರಾಯಬಾಗ್ದಲ್ಲೇ ವಿದ್ಯಾಭ್ಯಾಸ ಆಗಿದ್ದು, ಮತ್ತೆ ದ್ವಿತೀಯ PUC ಇಂದ ಬೆಂಗಳೂರಿನಲ್ಲಿ ಬಸವೇಶ್ವರ ಕಾಲೇಜು, MA ಸಹ ಬೆಂಗಳೂರು। ಆ ಊರಿಂದ ನೀವು ಅಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮಾಡಿ ಆಮೇಲೆ ನೀವು ಬೆಂಗಳೂರಿಗೆ ಬಂದ್ರಿ ಓದಕ್ಕೆ? ಓದಕ್ಕಿಲ್ಲ, ಮದುವೆ ಆಗಿ ಬಂದಿದ್ದು। ಓ, ಮೊದಲು ಮದುವೆ ಆಯ್ತು, ಆನಂತರ ಓದು? ಹೌದು। ಯಜಮಾನರು ಬಹಳ ಪ್ರೇರಣೆ ಕೊಡ್ತಾ ಇದ್ರ ಓದ್ಬೇಕು ಇನ್ನು ಹೆಚ್ಚು ಅಂತ? ಓದಕ್ಕೆ ಅವಕಾಶ ಕೊಡೋದಾದ್ರೆ ಮದುವೆ ಆಗೋದು ಅಂತ ಒಂದು ಇದು ಮಾಡಿಬಿಟ್ಟಿದ್ರೆ, ಅದು ಸಹ ಸರ್ ಒಪ್ಕೊಂಡಿದ್ರು?
ಏನು ಸರ್ ಮದುವೆ ಆದಮೇಲೂ ತಾವು ತಮ್ಮ ಪತ್ನಿಗೆ ಓದೋಕ್ಕೆ ಪ್ರೇರೇಪಿಸ್ತೀರಿ, ಓದಿಸ್ತೀರಿ, ಏನದು ಹಿಂದೆ ಏನು ಇಚ್ಛೆ ಇತ್ತು? ಇಲ್ಲ, ವಿದ್ಯೆ ನಮಗೆ ಬೇಕು ಮೇಡಮ್. ಪ್ರತಿಯೊಬ್ಬರು ವಿದ್ಯೆಗೆ ಅಡ್ಡ ಬರುವಂತ, ನಮ್ಮ ಬಸವ ತತ್ವದಲ್ಲಿ ವಿದ್ಯೆಗೆ ಅಡ್ಡ ಬರುವಂತ ಯಾವ ವಚನಗಳು ಇಲ್ಲ. ಖಂಡಿತವಾಗಿಯೂ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಓದ್ತೀನಂದ್ರೆ ಓದಿ ಅಂತ ಹೇಳಿದೆ. ಅವರು ತುಂಬಾ ಕಷ್ಟಪಟ್ಟು ನೋಡಿ, ನಾವು ಹಂಪಿ ನಗರದಲ್ಲಿ ಹಂಪಿ ನಗರದಿಂದ ಬಸವೇಶ್ವರ ಕಾಲೇಜ್ ಬಂದ್ಬಿಟ್ಟು ವಿಜಯನಗರದಲ್ಲಿದೆ, ಸುಮಾರು 2 ಕಿಲೋಮೀಟರ್ ಆಗುತ್ತೆ. ಪ್ರತಿದಿನ ಅವರು 2 ಕಿಲೋಮೀಟರ್ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಅಂತ ಬಡತನದಲ್ಲಿ ನಾವು, ನಮ್ಗೆ ಸಂಬಳ ಕಮ್ಮಿ ಮೇಡಮ್. ಅವ್ರು ಸ್ಟಾರ್ಟಿಂಗ್ ಅಲ್ಲಿ 390 ರೂಪಾಯಿ ಸಂಬಳದಲ್ಲಿ ನಾವು ಜೀವನ ನಡೆಸಿದ್ವಿ. ಅದರಲ್ಲಿ ಅವರು PUC ಮಾಡಿ, ತದನಂತರ ರಾಜಾಜಿನಗರ ಬಸವೇಶ್ವರ ಕಾಲೇಜಿನಲ್ಲಿ BA ಮುಗಿಸಿ, ತದನಂತರ ಅವರು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ MA ಮಾಡಿದ್ದಾರೆ. ಮೇಡಮ್, ಇತಿಹಾಸ ತಗೊಂಡ್ರಿ MAಗೆ, ಏನದು ಇತಿಹಾಸದ ಬಗ್ಗೆ ವಿಶೇಷವಾದಂತ ಪ್ರೀತಿ? ತುಂಬಾ ಆಸಕ್ತಿ ಇದೆ, ಈಗ್ಲೂ ಇದೆ, ಮುಂದೇನು ಓದ್ಬೇಕಂತ. ಈಗ್ಲೂ ಒಂದೊಂದ್ಸಾರಿ ಎಲ್ಲೋ ಮಿಸ್ ಮಾಡ್ಬಿಟ್ವಿ ಅಂತ ಅನ್ಸುತ್ತೆ. ಮತ್ತೆ ತಾವು ಕ್ರೀಡೆನಲ್ಲೂ ಬಹಳ ಆಸಕ್ತಿ ವಹಿಸಿದ್ರಿ ಅಂತ ಹೇಳ್ತಾ ಇದ್ರಿ. ಯಾವ ಸ್ಕೂಲ್ ಮಟ್ಟದಿಂದನೂ ಅಷ್ಟೇ, ಸ್ಟೇಟ್ ಲೆವೆಲ್ಗೆ ಹೋಗಿ ಬಂದವ್ರು ನಾವು, ಡಿಸ್ಟ್ರಿಕ್ಟ್ ಲೆವೆಲ್ಲೆಲ್ಲ. ಏನು ಏನು ಯಾವ ಕ್ರೀಡೆಯಲ್ಲಿ? ಎಲ್ಲ ಇದು ನಮ್ಗೆ ಅಥ್ಲೆಟಿಕ್ಸ್, ಜಾವೆಲಿನ್ ಥ್ರೋ, ಡಿಸ್ಕಸ್ ಥ್ರೋ, ಮತ್ತೆ ಶಾರ್ಟ್ ಪುಟ್, ಅಂಥದ್ದೆಲ್ಲ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಗುಂಪಲ್ಲಿ ಅಂದ್ರೆ ನಾವು ಥ್ರೋಬಾಲ್, ಪ್ರೈಸಸ್ಗಳೆಲ್ಲ ತಗೊಂಡಿದ್ರ? ಕಬಡ್ಡಿ, ಕಬಡ್ಡಿ ಆಡಿದ್ರಿ? ಜಿಲ್ಲಾ ಕೇಂದ್ರದವರೆಗೂ ನಮ್ದೆಲ್ಲ ರೆಕಾರ್ಡ್ಸ್ ಇದೆ. ದಸರಾ ಕ್ರೀಡಾಕೂಟದಲ್ಲಿ ಅಲ್ಲೆಲ್ಲ ಆಡಿದ್ವಿ. ನಮ್ಮ ರಾಯಬಾಗ ಊರದ್ದು ಒಂದು ಹೈಸ್ಕೂಲ್, ಮಹಾವೀರ ಎಜುಕೇಶನ್ ಸೊಸೈಟಿ, ಆ ಹೈಸ್ಕೂಲ್ ನ ರೆಕಾರ್ಡ್ ನಾವು 10th ಮುಗಿದು ಮತ್ತೆ ಒಂದು 10 ಬ್ಯಾಚ್ ಮುಗಿಯೋವರೆಗೂ ಇಡೀ ಜಿಲ್ಲೆಗೆ ಫಸ್ಟ್ ಅವರೇ ಇರ್ಬೇಕು, ಹಾಗೆ ಒಂದು ರೆಕಾರ್ಡ್ಮೆಂಟ್ ಮಾಡಿದ್ರಿ. ಸರ್, ತಮ್ಮ ಹವ್ಯಾಸಗಳು ಏನು? ಒಂದು ವೃತ್ತಿಯಲ್ಲಿ ತಾವಾಗಲೇ BHEನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ರೆ ಅದು ಬಹಳಷ್ಟು ಶ್ರಮವನ್ನು ಬೇಡುವಂತಹ, ಬೆಳಗ್ಗೆ ಹೋದ್ರೆ ಸಂಜೆ ಬರುವಂತದ್ದು. ಈ ಮಧ್ಯಾಹ್ನ ತಾವೇನಾದ್ರೂ ಹವ್ಯಾಸಗಳಲ್ಲಿ ಇಟ್ಕೊಂಡಿದ್ರೆ? ಮೇಡಮ್, ನಾವು ಕೆಲಸ ಮುಗಿದ ನಂತರ ಆಗಲಿ ಕೆಲಸಕ್ಕೆ ಮುಂಚಿತವಾಗಲಿ ನಮ್ಮ ಹವ್ಯಾಸಗಳಂದ್ರೆ ಡೈಲಿ ನಾವು ವ್ಯಾಯಾಮ ಮತ್ತು ಕಾಯಕ ಮೇನ್ ಇಂಪಾರ್ಟೆಂಟ್ ನಮ್ಗೆ ಅಷ್ಟೇ. ಇವತ್ತಿನವರೆಗೂ ನಮ್ಗೆ 59 ವರ್ಷ ಆದ್ರೂ ನಮ್ಗೆ ಯಾವುದೇ ಇಲ್ನೆಸ್ ಇಲ್ಲ, ಅಂದ್ರೆ ಯಾವುದೇ ಕಾಯಿಲೆಗಳಿಲ್ಲಾರ್ದೆ ಇನ್ನು 1 ವರ್ಷದಲ್ಲಿ ನಾನು ನಿವೃತ್ತಿ ಹೊಂದ್ತೀನಿ. 20 ಜುಲೈ 24ಕ್ಕೆ ನಾನು ನಿವೃತ್ತಿ ಆಗ್ತೀನಿ. 18 ತಿಂಗಳು ಮಾತ್ರ ಸರ್ವಿಸ್ ಇದೆ. ನಮ್ಮ ಆರೋಗ್ಯ ಕಾಪಾಡೋ ಸಲುವಾಗಿ ಕಾಯಕ ಮತ್ತು ವ್ಯಾಯಾಮ, ಯೋಗ, ಇಷ್ಟಲಿಂಗ ಪೂಜೆ ಇವು ಬೇಸಿಕ್ ಕಾನ್ಸೆಪ್ಟ್ ಆಫ್ ಮೈ ಲೈಫ್. ನುಡಿದಂತೆ ನಡೆ ಇದೊಂದೇ ನಮ್ಮ ದೇಹ ಧೋರಣೆ. ಇದರಿಂದ ನಾನು ಉತ್ತಮವಾದ ಆರೋಗ್ಯ ಇಟ್ಕೊಂಡಿದ್ದೀನಿ ಮತ್ತು ಉತ್ತಮವಾಗಿ ಸಂಪಾದನೆ ಮಾಡಿದ್ದೀನಿ. ಒಳ್ಳೇದು, ಒಳ್ಳೇದು. ಮೇಡಮ್ ಅವರು, ತಾವು ಇಲ್ಲಿ ಹೇಳ್ತಾ ಇದ್ರಿ ನೀವು MAನ ಓದ್ಕೊಂಡ್ರಿ, ಅದಾದ ನೀವು ಕಾರ್ಯಕ್ರಮ ನಿರೂಪಣೆ ಮತ್ತೆ ಪತ್ರಿಕೆಗಳಲ್ಲಿ ಬರವಣಿಗೆ ಮುಂತಾದಂತಹ ಹವ್ಯಾಸಗಳನ್ನು ಸಹ ಇಟ್ಕೊಂಡಿದ್ರಿ, ಅದ್ರ ಬಗ್ಗೆ ಹೇಳಿ. ಯವನಿಕ ಸರ್ಕಾರಿ ಒಂದು ಪ್ರಾಯೋಜಿತ ಕಾರ್ಯಕ್ರಮಗಳೆಲ್ಲ ಯವನಿಕದಲ್ಲಿ ನಡೆಯೋದು. ಯವನಿಕದ ಒಂದು ತಿಂಗಳದ 3 ಕಾರ್ಯಕ್ರಮಗಳು ನನಗೆ ಸಿಗ್ತಾ ಇತ್ತು. ಸರ್ಕಾರದ ಪ್ರಾಯೋಜಿತ ಯಾವುದೇ ಇರ್ಬೋದು, ಕ್ರೀಡಾ ಕಾರ್ಯಕ್ರಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಅದು ಸರ್ಕಾರಿ ಪ್ರಾಯೋಜಿತ ಇರೋದು. ನಮ್ಗೆ ಆ ದಿನಗಳಲ್ಲಿ ನಮ್ಗೆ ಇಡೀ ದಿವಸ, ಇಡೀ ತಿಂಗಳು, ಇಡೀ ಕೆಲಸ ಮಾಡೋಷ್ಟು ಮನೆಯಲ್ಲಿ ಅನುಕೂಲ ಇರಲಿಲ್ಲ. ನಾವು ಇದ್ದಿದ್ದೇ ಇಬ್ರೆ, ನಮ್ಗೆ ಮಗಳೊಬ್ಳು ಹುಟ್ಟಿದ್ಲು, ಆ ಮಗಳನ್ನ ನೋಡ್ಕೊಳಕ್ ಯಾರು ಇರಲ್ಲ. ಅದರಿಂದ ವಾರದಲ್ಲಿ ಒಂದ್ ದಿವಸ ಆಚೆ ಹೋಗ್ಬಿಟ್ಟು ಏನೋ ನಮ್ಗೊಂದು ಹವ್ಯಾಸ ಇದೆ, ನಮ್ಗೊಂದು ಜ್ಞಾನ ಇದೆ, ಎಲ್ಲರ ಜೊತೆಗೆ ಸೇರ್ಬಿಟ್ಟು ಒಂದು ಕಲೆಕ್ಟಿವ್ ಮೈಂಡ್ ವರ್ಕ್ಶಾಪ್ ಅದು ಮುಗಿಸ್ಬಿಟ್ಟು ಬರೋದು. ಒಂದು 5-6 ಅವರ್ ಆಚೆ ಹೋಗಿ ಅಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳು, ಯಾವುದೇ ಕಾರ್ಯಕ್ರಮದ ನಿರೂಪಣೆಗಳು, ಮತ್ತೆ ಕೆಲವೊಂದು ಬಿರುದು ಬಿಡುವಂಥದ್ದು ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮಗಳಿಗೆ ಹೋಗ್ತಿದ್ವಿ. ಸರ್, ಎಷ್ಟು ಜನ ಮಕ್ಕಳು ತಮಗೆ? ನಮಗೆ 2 ಮಕ್ಕಳು ಮೇಡಮ್. ಏನು ಉತ್ತರ? ಅಕ್ಷತ ಅಂತ, ಅವಳು ಕಂಪ್ಯೂಟರ್ ಸೈನ್ಸ್ BE ಮಾಡಿದಾಳೆ. ಅವಳು ಹೌಸ್ ವೈಫ್. ಅಕ್ಕಿಗೆ ಮದುವೆ ಆಯ್ತಾಗ್ಲಿ? ಮದುವೆ ಆಗಿದೆ. ನಮ್ಮ ಮೊಮ್ಮಗ ಅಂಚ್ ಅಂತ ಇದ್ದಾನೆ, 5 ವರ್ಷದ ಮೊಮ್ಮಗ ಇದ್ದಾನೆ. ಅಂಚು, ಅಂಚು ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ. ಅಂಚ್ ಅಂತ, ಅಂಚ್ ಅಂದ್ರೆ ಶಿವ. ಅಂಶ್, ಅಂಚ್. ಓ, ಅಂಶ್ ಅಂದ್ರೆ ಅದೊಂಥರ ಅಂಶ ಅನ್ನೋ ಹಾಗೆ. ಅಂಶ್, ಅಂಶ್, ಅಂಶ ಅನ್ನೋದು ಒಂದು ಭಾಗ. ಅಂಶ್ ಅನ್ನೋದು ಶಿವನಿಗೆ ಪ್ರತಿ. ಶಿವ ಅಂದ್ರೆ ಏನು ಅರ್ಥ ಇಲ್ಲ, ಆದ್ರೆ ಅದೇ ಎಲ್ಲ ಹಾಗೆ. ಒಂದು ವಿಶೇಷವಾದಂತಹ ಅನಂತವಾದದ್ದು. ಮತ್ತೆ ಇನ್ನೊಬ್ರು, ಇನ್ನೊಬ್ನು ನಿಕ್ಷೇಪ್ ಅಂತ ನಮ್ಮ ಮಗ, ಅವನು BTech ಮಾಡಿದ್ದಾನೆ. ಇವಾಗ ಸಾಫ್ಟ್ವೇರ್ ಕೋರ್ಸ್ ಮಾಡ್ತಾ ಇದ್ದಾನೆ, ವರ್ಕ್ ಮಾಡ್ತಾ ಇದ್ದಾನೆ. ವರ್ಕ್ ಬಿಟ್ಟು ಈಗ ಫರ್ದರ್ ಯಾವ್ದಾದ್ರು ಕೋರ್ಸ್ ಮಾಡ್ಕೊಂಡು ಹೋಗೋಣ ಅಂತ. ಅವ್ರಿಗೆ ಇನ್ನೂ ಮದುವೆ ಆಗಿಲ್ಲ? ಇನ್ನೂ ಮದುವೆ ಆಗಿಲ್ಲ ಮೇಡಮ್, ಇನ್ನೂ ಮದುವೆ ಆಗಿಲ್ಲ. 22 ವರ್ಷ ಇವಾಗ ಅವನಿಗೆ. ಸೊ ಇಬ್ರು ಮಕ್ಕಳ ತಾಯಿಯಾಗಿ ಅವರು
ಕೆಲಸ ಮಾಡ್ತಾರೆ, ನಿರೂಪಣೆ ಮಾಡ್ತಾರೆ, ಮತ್ತು ಬೇರೆ ಬೇರೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಹಾಗೆ ಸರ್ ಸಹ ಬಹಳಷ್ಟು ತಮ್ಮ ವೃತ್ತಿಯಲ್ಲೂ ತೊಡಗಿಸ್ಕೊಂಡು ಕೆಲಸ ಮಾಡಿಕೊಂಡು ಶಿವತತ್ವವನ್ನು ಪಾಲಿಸ್ತಾ ಇದ್ದಾರೆ. ನಾವು ಒಂದು ಮುಖ್ಯವಾದಂತಹ ವಿಚಾರಕ್ಕೆ ಬರೋದಾದರೆ, ಯಾವಾಗಲೂ ನಮಗೆ ಹೇಳಿದ್ದು ಒಂದೇ, ಕಾಯಕವೇ ಕೈಲಾಸ ಅನ್ನುವಂಥದ್ದು. ಅವರು ಉಪವಾಸ ಮಾಡು, ಹೋಮ ವ್ರತವನ್ನು ಮಾಡು, ಭಗವಂತನನ್ನು ಹುಡುಕೊಂಡು ಹಿಮಾಲಯ ಪರ್ವತ ಅಲ್ಲಿ ಇಲ್ಲಿ ಅಲ್ಲಿ ಅಥವಾ ವಿಶೇಷವಾದಂತಹ ಹೋಮ ಹವನಗಳನ್ನು ಮಾಡಿಕೊಂಡು ತನ್ನನ್ನು ತಾನು ಸಂಪೂರ್ಣವಾಗಿ ಮರೆತು, ಜವಾಬ್ದಾರಿಯನ್ನು ಮರೆತು, ಮನೆಯನ್ನು ಬಿಟ್ಟು ಹೊರಗಡೆ ಹೋಗಿ ಸನ್ಯಾಸಿಯಾಗಿ ಬಾಳು ಅಂತ ಯಾವತ್ತೂ ಹೇಳಿದವರಲ್ಲ. ಅವರು ಯಾವಾಗಲೂ ಸಂಸಾರದ ಒಳಗಡೆ ಇದ್ದುಕೊಂಡೆ ಸಂಸಾರಸ್ಥನಾಗಿ ನಿನ್ನ ಕಾಯಕವನ್ನು ಮಾಡು ಅನ್ನುವಂಥ ವಿಚಾರವನ್ನು ಹೇಳಿದ್ದು. ನಿಮ್ಮ ಪತ್ನಿ, ಧರ್ಮಪತ್ನಿ ಪ್ರಭಾವತಿಯವರು ನಿಮ್ಮ ಜೀವನದಲ್ಲಿ ಮದುವೆ ಆದ ನಂತರ ನಿಮ್ಮ ಜೀವನದಲ್ಲಾದಂತಹ ಬದಲಾವಣೆಗಳು ಏನು? ನಮ್ಮದು ಮದುವೆ June 1, 1986 ಮದುವೆ ಆಯಿತು. ನಮ್ಮದು ಒಟ್ಟು ಕುಟುಂಬ ಮೇಡಮ್, ಊರಲ್ಲಿ ದೊಡ್ಡ ಕುಟುಂಬ. ದೊಡ್ಡ ಕುಟುಂಬ, ಒಂದೇ ಸಾರಿ 4 ಜನ ನಾವು ಮದುವೆ ಆಯ್ತು. ನಮ್ಮ ಅಣ್ಣ, ನಮ್ಮ ತಂಗಿ, ನಮ್ಮ ತಮ್ಮ, ಒಟ್ಟಿಗೆ ನಾವು 4 ಜನ ಮದುವೆ ಆಯ್ತೀವಿ. ಪ್ರತಿಯೊಂದರದಲ್ಲಿ ಹೆಜ್ಜೆ ಹೆಜ್ಜೆಗೂ ನಮ್ಮ ಪತ್ನಿ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಏನಂದ್ರೆ ನನಗಿಂತ ಜಾಸ್ತಿ ಓದಿದ್ದಾರೆ ಅವರು, MA ಗ್ರಾಜುಯೇಷನ್ ಮಾಡಿದ್ದಾರೆ. ಪ್ರತಿಯೊಂದರಲ್ಲಿ ತಿಳುವಳಿಕೆ ಕೊಡೋರು. ನಾವು ವಿಮರ್ಶೆ ಮಾಡ್ತಿದ್ವಿ, ಈಕ್ವಲ್ ರೈಟ್ಸು ಎಲ್ಲರಿಗೂ ಅಷ್ಟೇ. ನಮ್ಮ ಮಕ್ಕಳಿಗೂ ನಾನು 17 ವಯಸ್ಸು ಮಾಡೋದು, ಸಮಾಜಕ್ಕೂ 17. ಹೆಣ್ಣು ಗಂಡು ಅನ್ನೋದು ವ್ಯತ್ಯಾಸ ಕ್ರಿಯೇಟ್ ಮಾಡಬಾರ್ದು. ನಮ್ಮ ವಿಚಾರಗಳು ಆಚಾರಗಳು ಸರಿ ಸಮಾನ ಆಗಿರಬೇಕು. ಹೆಂಡತಿ ಒಳ್ಳೇದು ಹೇಳ್ತಾರೆ ಅಂದ್ರೆ ಯಾಕೆ ಹೇಳಬಾರ್ದು? ಹೌದು ಅಲ್ವಾ? ಆ ಹೆಂಡತಿ ಒಳ್ಳೇದನ್ನು ಯಾಕೆ ಹೇಳ್ತಾರೆ ಅಂದ್ರೆ ನಮ್ಮ ಕುಟುಂಬಕ್ಕೆ, ನಮ್ಮ ಪರಿವಾರಕ್ಕೆ ಹೇಳ್ತಾರೆ. ನಮ್ಮ ಸಂಸಾರ ಚೆನ್ನಾಗಿರ್ಬೇಕಾದ್ರೆ ಜೋಡಿ ಎತ್ತಿನ ತರ ನಾವು ಜೀವನ ನಡೆಸಿದಾಗ ಮಾತ್ರ ಸಂಸಾರ. ಖಂಡಿತ, ಸರಿ. ಇವತ್ತು ನಾವು ಕೇವಲ ಒಂದು 50 ರೂಪಾಯಿ ತಗೊಂಡು ಬೆಂಗಳೂರಿಗೆ ಬಂದವರು, ಇವತ್ತು ತುಂಬಾ ಆದರ್ಶವಾಗಿ ತುಂಬಾ ಸಂತೋಷವಾಗಿ ಕಾಯಕದಲ್ಲಿ ನಿರತನಾಗಿ ತುಂಬಾ ಸಂತೋಷದಿಂದ. ಆದ್ರೆ ನನ್ನ ಮನಸ್ಸು ಇವಾಗ ಹೇಳ್ತದೆ, ದಾಸೋಹದಲ್ಲಿ ಭಾಗ ಆಗಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಬಹಳ ಇತ್ತು. ಅದಕ್ಕೆ ನಾನು ರಾಜ್ಯದ ಜನತೆಗೆ ಒಂದು ಸಲಹೆ ಅಂದ್ರೆ ಬಸವ ತತ್ವ ಪ್ರಚಾರ ಪ್ರತಿಷ್ಠಾನದ ಸದಸ್ಯತ್ವವನ್ನು ಪ್ರತಿಯೊಬ್ಬರ ಮನೆಯಲ್ಲಿರೋರು ತಗೋಬೇಕು. ನಮ್ಮ ಧರ್ಮ ನಮಗೆ ಬೇಕು. ಧರ್ಮ ಇದ್ರೇ ನಾವು ನಿಶ್ಚಿಂತವಾಗಿ ಬದುಕಬಹುದು. ಧರ್ಮ ಇಲ್ಲಾರದೆ ಮಾನವ ಜೀವ ಬದುಕಲಿಕ್ಕೆ ಸಾಧ್ಯವಿಲ್ಲ. ಬಸವ ತತ್ವ ಅದನ್ನ ಹೇಳ್ಕೊಟ್ಟಿದೆ, ನಾವು ಅದನ್ನೇ ಫಾಲೋ ಮಾಡಿಕೊಂಡು ಸಂತೋಷವಾಗಿ ಆನಂದದಿಂದ ನಮ್ಮ ಸಂಸಾರ ಸಾಗಿಸಿಕೊಂಡು ನಾವು ಸಾಗ್ತಾ ಇದ್ದೀವಿ ಮೇಡಮ್. ಮೇಡಮ್ ಅವರೇ, ಸರ್ ಮದುವೆ ಆದಾಗ ಹಾಗೆ ನೋಡಿದ್ರೆ ಅವ್ರು ಆಗಲೇ ಹೇಳ್ತಾ ಇದ್ರು, ಅಂಥ ಒಂದು ಒಳ್ಳೆ ಆರ್ಥಿಕ ಪರಿಸ್ಥಿತಿ ಅವರಲ್ಲಿ ಇರಲಿಲ್ಲ, ಒಂದಷ್ಟು ಕಡಿಮೆ ಸಂಬಳ ಇರ್ತಿತ್ತು. ಸೊ ಇಂಥ ಒಂದು ಕಷ್ಟದ ದಿನಗಳವೆಲ್ಲ, ಕಷ್ಟದ ದಿನಗಳಲ್ಲೂ ತಾವು ಹೇಗೆ ಇವ್ರ ಜೊತೆ ಹೊಂದ್ಕೊಂಡು ಹೋದ್ರೆ, ಈಗ ನಿಮಗೆ ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನಾರು ಆಸೆಗಳಿತ್ತ, ಅಥವಾ ಇಲ್ಲ ಈಗ ನೀನು ಇಲ್ಲ ನನಗೆ ಸಂತೋಷವಾಗಿದ್ದೀನಿ ನಾನು ಇನ್ನೇನು ಅಂಥದ್ದೇನು ಇಲ್ಲ ಅಂತ ಅನ್ಸುತ್ತಾ? ಇಲ್ಲ, ನಮ್ಮ ಮನೆಯಲ್ಲಿ ತುಂಬಾ ಅನುಕೂಲವಾಗಿ ಬದುಕಿದವ್ರು ನಾವು. ನಮಗೆ ಸಂಬಳದಲ್ಲಿ, ತಿಂಗಳ ಸಂಬಳದಲ್ಲಿ ಬದುಕಿ ಗೊತ್ತಿಲ್ಲ. ವ್ಯಾಪಾರಸ್ಥರ ಮನೆ ನಮ್ದು, ಯಾರು ಆಳ ಮನುಷ್ಯರು ತಂದು ಹಾಕೋರು ಮನೇಲಿ ನಡೀತಾ ಇರೋದು. ಚಿಕ್ಕಮ್ಮ ಅಮ್ಮ ಎಲ್ಲ ಇದ್ರು ದೊಡ್ಡ ಮನೇಲಿ, ಯಾರೊಬ್ರು ಎಲ್ಲ ಮಾಡ್ತಾ ಇದ್ರು. ನಮ್ಗೆ ಗೊತ್ತಿಲ್ಲ ತರಕಾರಿ ಹೇಗ್ ತರ್ಬೇಕು ಎಷ್ಟು ತರ್ಬೇಕು ಅದು ಗೊತ್ತಿಲ್ಲ. ಇಬ್ಬರಿಗೆ ಅಡಿಗೆ ಮಾಡ್ಲಿಕ್ಕೂ ಗೊತ್ತಿಲ್ಲ. ತುಂಬಾ ಕಷ್ಟ ಆಗಿದೆ ನಮ್ಗೆ ಆ ದಿನ. ಚಿಕ್ಕ ವಯಸ್ಸು, ತುಂಬಾ ಜವಾಬ್ದಾರಿ ವಹಿಸ್ಕೊಂಡು ನಮ್ಗೆ ಮಾಡಿನ ಗೊತ್ತಿಲ್ಲ. ಇನ್ನ ಓದ್ತಾ ಇರೋದು, ಓದಿನ ಕಡೆಗೆ ಹಂಬಲ ಬೇರೆ. ಅದು ಆ ಹಂತದಲ್ಲಿ 1 ವರ್ಷ 2 ವರ್ಷ ಅಂತೂ ತುಂಬಾನೇ ಯಾಕಪ್ಪ ಒಂದೇ ನಾನು ಅನ್ಸ್ಬೇಕು ನಮ್ಗೆ. ಅಲ್ಲ ಅಂದ್ರೆ ಈಗ ಮೊದಲು ಬಹುಶಃ ಒಂದು ಹೆಣ್ಮಗಳು ಗಂಡನ ಮನೆಗೆ ಮದುವೆ ಹಾಕೊಂಡು ಬಂದ ತಕ್ಷಣ ಮೊದಲು ಒಂದಿಷ್ಟು ಕಷ್ಟ ಖಂಡಿತ ಎಲ್ಲರಿಗೂ ಆಗುತ್ತೆ. ಆದ್ರೆ ಗಂಡನ ಪ್ರೀತಿ, ಅವರು ನಮ್ಮ ಜೊತೆ ಸಹಕರಿಸುವಂತಹ ರೀತಿ, ಇಲ್ಲ ನಾವಿಬ್ರು ಜೊತೆಯಾಗಿರೋಣ, ಕಷ್ಟ ಆಗಲಿ ಬಡತನ ಆಗಲಿ ಬಂದರೆ ಒಟ್ಟಿಗೆ ಬಾಳೋಣ ಚೆನ್ನಾಗಿರೋಣ ಅನ್ನುವಂಥ ಒಂದು ಪ್ರೀತಿ, ಮತ್ತು ಅಡ್ಜಸ್ಟ್ಮೆಂಟು, ಮತ್ತು ಅವರನ್ನು ಅನುಸರಿಸ್ಕೊಂಡು ಹೋಗುವಂಥ ಗುಣ ಅಂದಮೇಲೆ ಬೇರೆ ಇನ್ಯಾವುದೂ ಸಮಸ್ಯೆ ಅಂತ ಅನ್ಸಲ್ಲ. ಎಲ್ಲವನ್ನು ನಾವು ಸರಿ ತೂಗಿಸ್ಕೊಂಡು ಹೋಗೋಣ. ಕೆಲವೊಂದು ಸಮಸ್ಯೆಗಳು ಇರ್ಬೋದು ಮನೇಲಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಇರುತ್ತೆ, ಏನೋ ತೊಂದರೆ ಇರುತ್ತೆ. ಆದರೆ ಅದನ್ನೇ ದೊಡ್ಡದು ಮಾಡ್ತಾ ಮನೆಯಲ್ಲಿರುವಂತಹ ಶಾಂತಿ ನೆಮ್ಮದಿನ ಹಾಳು ಮಾಡೋದಲ್ಲ. ಸಾಧ್ಯ ಆದಷ್ಟು ಮನೆಯಲ್ಲಿ ಒಂದು ಶಾಂತಿ ಪ್ರೀತಿ ಇದನ್ನೆಲ್ಲ ತರೋಕ್ಕೆ ಬಹುಶಃ ಪ್ರತಿಯೊಬ್ಬ ಭಾರತೀಯ ಹೆಣ್ಮಗಳು ಇದನ್ನು ಪ್ರಯತ್ನ ಮಾಡ್ತಾಳೆ. ಪ್ರಭಾವತಿ ಮೇಡಮ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಮೊದಲು ಒಂದಷ್ಟು ತೊಂದರೆ ಆಯಿತು, ಆಮೇಲೆ ಕ್ರಮೇಣ ಅವರು ಆ ಮನೆಗೆ ಹೊಂದ್ಕೊಂಡ್ರು, ಆ ಮನೆಗೆ ಅವರು ಅಡ್ಜಸ್ಟ್ ಮಾಡ್ಕೊಂಡು. ಯಾರು ಇರ್ಲಿಲ್ಲ ಬೇರೆಯವರು, ನಾವಿಬ್ರೆ ಅಲ್ಲ, ಆಯ್ಕೆನು ಇರ್ಲಿಲ್ಲ ಇದ್ದಿದ್ದು. ಕ್ರಮೇಣ ಹೇಗಿರ್ಬೇಕು ಅನ್ನೋದು ಕಲಿತಾ ಬಂದಿದೆ ಅಲ್ಲಿಂದ. ಅವಾಗ್ಲೇ ಅಲ್ವಾ ಜೀವನ ಅನ್ನೋದು. ಹೌದು, ಬೇರೆಯವರೆಲ್ಲ ಪ್ರೊವೈಡ್ ಮಾಡಿದಾಗ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಹೌದು, ಖಂಡಿತ. ನಾವೇ ಅದನ್ನ ಪ್ರೊವೈಡ್ ಮಾಡ್ಕೋಬೇಕು. ಪ್ರತಿ ತಿಂಗಳು ಒಂದ್ ಡ್ರೆಸ್ ತಗೋಬೇಕು, ಪ್ರತಿ ತಿಂಗಳು ಒಂದು ಮನೆಗೆ ಒಂದು ವಸ್ತು ತಗೋಬೇಕು, ಒಂದು ಸ್ಕಾಲರ್ಶಿಪ್ ಫ್ರೀಶಿಪ್ ಬಂದಾಗ್ಲೇ ಆ ಪುಸ್ತಕಗಳನ್ನೆಲ್ಲ ತಗೋಬೇಕು, ಅದನ್ನೆಲ್ಲ ನಾವು ಅಭ್ಯಾಸ ಮಾಡ್ಕೊಂಡು. ಅಂದ್ರೆ ಈಗ ಮೇಡಮ್ ಅವ್ರು ಹೇಳೋದೇನಂದ್ರೆ,
ಆರಂಭದಲ್ಲಿ ಏನೇನು ಕೊರತೆಗಳಿತ್ತೋ ಅದನ್ನು ನೀಗಿಸ್ಕೊಳ್ಳೋಕೆ ಅವರು ಜೀವನದಲ್ಲಿ ಪ್ಲ್ಯಾನ್ ಮಾಡಿದ್ರು. ಈಗ ಈ ರೀತಿಯಾಗಿ ಮಾಡಿದ್ರೆ ಆ ರೀತಿಯಾಗಿ ನಮ್ಮ ನಮ್ಮ ಸಂಸಾರ ಚೆನ್ನಾಗಿ ಹೋಗುತ್ತೆ, ಯಜಮಾನರ ಜೊತೆ ಚೆನ್ನಾಗಿರ್ಬೋದು. ದಾಸೋಹವನ್ನು ಮಾಡ್ತಾ ಅವನು ತನ್ನ ಸಂಸಾರಕ್ಕಾಗಿ ಏನು ಅತ್ಯಂತ ಕನಿಷ್ಠವಾಗಿ ಏನು ಬೇಕು ಅದನ್ನು ಸಂಪಾದನೆ ಮಾಡ್ತಾನೆ. ಹೆಚ್ಚಾಗಿ ನಾಲ್ಕು ಕಾಸು ಬಂದಾಗ ದಾಸೋಹ ಮುಂತಾದಂಥ ಕೆಲಸಗಳಿಗೆ ತೊಡಗಿಸ್ಕೋತಾನೆ. ಸೊ ಈ ರೀತಿ ತಾವು ತಮ್ಮ ಮನಸ್ಸಿಗೆ ಯಾವಾಗ ಬಂತು ನಾನು ಒಂದಷ್ಟು ಬೇರೆ ಬೇರೆ ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತ ಯಾವಾಗ ಬಂತು, ಮತ್ತು ಏನೇನು ಕೆಲಸ ಮಾಡಿದ್ದೀರಿ ಸರ್? ಬಸವ ಸಮಿತಿ ಅಂತ ನಾವು ಒಂದು ಬಿ ಎಚ್ ಎಲ್ದಲ್ಲಿ ಬಸವ ಕಲ್ಯಾಣ ಸಮಿತಿ ಅಂತಿದೆ. ಆ ಸಮಿತಿಯಲ್ಲಿ ನಾವು ಇಬ್ಬರೂ ಸುಮಾರು 1987-88 ಸೋಷಿಯಲ್ ವರ್ಕ್ ಮಾಡ್ತಾನೆ ಬಂದಿದ್ವಿ. ಅಲ್ಲಿ ಅಲ್ಲಿ ನಮ್ಮ ಉಳಿದ ಸಮಯದಲ್ಲಿ ಕಾಯಕ ಕೆಲಸ ಮುಗಿದ್ಮೇಲೆ ಉಳಿದ ಸಮಯದಲ್ಲಿ ನಾವು ಪ್ರತಿ ಭಾನುವಾರ ಆಗಲಿ ಮತ್ತು ಹಾಲಿಡೇ ಆಗಲಿ ಹೋಗಿ ಕೆಲಸ ಮಾಡಿಕೊಂಡು ಅಲ್ಲಿ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ. ಇವತ್ತು ಅಲ್ಲಿ ನಮಗೆ ಒಂದು ಸ್ವಂತ ಕಟ್ಟಡವನ್ನು ಭೂಮರೆಡ್ಡಿ ಅಂತ ನಮ್ಮಲ್ಲೊಬ್ಬರು ಮ್ಯಾನೇಜರ್ ಇದ್ದಾರೆ, ಒಳ್ಳೆಯ ದಾನಿಗಳವರು. ಅವರು ಒಂದು ನಮ್ಮ ಚಂದ್ರ ಲೇಔಟಲ್ಲಿ ಒಂದು ಕಟ್ಟಡವನ್ನು 15 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಒಂದು ಬಸವ ಕಲ್ಯಾಣ ಸಮಿತಿ ಕಟ್ಟಡವನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಅದರಲ್ಲಿ ಉಚಿತ ವಾಚನಾಲಯನ್ನು ನಾವು ನಡೆಸ್ತಾ ಇದ್ದೀವಿ. ಆ ಕಾಯಕ ಜೊತೆ ಮಾಡ್ತಾ ಮಾಡ್ತಾ ಬರೀ ನಾವು ಇದೇ ಆಯಿತು, ಇನ್ನೇನಾದರೂ ಮಾಡಬೇಕು ಅನ್ನಿಸ್ತು. ಅಷ್ಟರಲ್ಲಿ ರೀ ಬಸವ ಟಿ ವಿ ಚಾನಲ್ ಬಂತಲ್ಲ, ಈಗ ಮೀಡಿಯಾದ ನೋಡಿ ದೃಶ್ಯ ಮಾಧ್ಯಮದಿಂದ ಮನುಷ್ಯ ಹೆಂಗೆ ಅಟ್ರಾಕ್ಟ್ ಆಗ್ತಾನೆ ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಹೇಳಿ. ಒಂದು ಸರಿ ನಮ್ಮಲ್ಲಿ ಯೂಟ್ಯೂಬಲ್ಲಿ ನಾನು ಬಸವ ಟಿ ವಿ ನೋಡಿದೆ. ಇದಕ್ಕಿಂತ ಮುಂಚಿತವಾಗಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನನಗೆ ಕೇಳಿದೆ, ಸರ್ ಒಂದು ಚಾನಲ್ ಯಾಕೆ ಮಾಡಬಾರ್ದು ನೀವು ಅಂತ. ಇಲ್ಲ ರೀ, ಕೃಷ್ಣಪ್ಪ ಅವ್ರು ಮಾಡ್ತಾ ಇದ್ದಾರೆ, 26ನೇ ತಾರೀಕು ಓಪನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಸೆಂಟ್ರಲ್ ಕಾಲೇಜಲ್ಲಿ ನಮ್ಮ ಫಂಕ್ಷನ್ ಹೋದಾಗ ಹೇಳಿದ್ರು. ನನಗೆ ಭಾಳ ಸಂತೋಷ ಆಯಿತು. ಹೌದಾ, ಬಸವಣ್ಣ ನಮ್ಮ ಮನೆಗೆ ನಮ್ಮ ಗುಡಿಸಲುಗಳಿಗೆ ನಮ್ಮ ಬೀದಿಗಳಿಗೆ ಬರ್ತಾ ಅಂದರೆ ಇದಕ್ಕಿಂತ ಸಂತೋಷ ಇನ್ನೇನು ಬೇಕಾಗಿಲ್ಲ ಮೇಡಮ್. ಯಾಕಂದರೆ ಪ್ರಚಾರದ ಕೊರತೆಯಿಂದ ಬಸವ ತತ್ವವನ್ನು ಅರಿಯದಾದಂಥ ಪರಿಸ್ಥಿತಿ ಕಳೆದ ಶತಮಾನಗಳಿಂದ ಆಗಿದೆ ಇದು. ಇವತ್ತು ನೋಡಿ ದೃಶ್ಯ ಮಾಧ್ಯಮದಿಂದ ಬಸವಣ್ಣ ಪ್ರತಿಯೊಬ್ಬರ ಮನೆಯಲ್ಲಿ ಬರ್ತಾ ಇದ್ದಾನೆ. ಇದಕ್ಕಿಂತ ಮುಂಚಿತವಾಗಿ ಬಸವ ತತ್ವದ ವಿದ್ಯಾಭ್ಯಾಸನೇ ಇಲ್ಲ ನಮ್ಮಲ್ಲಿ. ಬಸವ ತತ್ವ ತಿಳ್ಕೊಳ್ಳೋ ಶಕ್ತಿ ಸಾಮರ್ಥ್ಯ ಜನಗಳ ಹತ್ರ ಇಲ್ಲ. ಇಂಥ ಕಾರ್ಯಕ್ರಮವನ್ನು ಈ ನಮ್ಮ ಕೃಷ್ಣಪ್ಪ ಅವರು ಬಸವ ಚಾನಲ್ ಬಂತಲ್ಲ, ಇದು ನನ್ನ ಪ್ರಪಂಚ. ನಾನು ಎಲ್ಲ ಎಷ್ಟೊಂದು ದುಡ್ಡೆಲ್ಲ ಕೊಟ್ಟಿದ್ದೀನಿ, ದಾಸೋಹ ಮಾಡಿದ್ದೀನಿ, ಅದೆಲ್ಲ ನನಗೆ ಸಮಾಧಾನ ಆಗಲಿಲ್ಲ. ಒಂದ್ಸರಿ ನಾನು ವಿಚಾರ ಮಾಡಿದೆ, ನಾನು ನನ್ನ ಮನೆಯವ್ರಿಗೆ ಯಾರಿಗೂ ಹೇಳಿಲ್ಲ. ಸೇದಾ ನೇರವಾಗಿ ನಾನು ಬಸವ ಟಿ ವಿಗೆ ಶ್ರೀ ಚಾನಲ್ಗೆ ಫೋನ್ ಮಾಡಿದೆ, ಸರ್ ನಾನು ನಿಮ್ಗೆ ಬರಬೇಕು ಚಾನಲ್ಗೆ ನೋಡ್ಬೇಕು ಅಂತ ಹೇಳಿ ಅವರು ಅಪಾಯಿಂಟ್ಮೆಂಟ್ ಕೊಟ್ಟರು. ಬಂದು ನೇರವಾಗಿ ನಾನು ಒಂದು ದಾಸೋಹ, ನಾನು ಈ ಬಸವ ತತ್ವವನ್ನು ಗುಡಿಸಲುಗಳಿಗೆ ತಲುಪಿಸ್ತಾ ಇದಾರಲ್ಲ ಹಿಂದುಳಿದ ವರ್ಗದವ್ರಿಗೆ, ಮಾನವ ಧರ್ಮ ಒಂದೇ ಮೇಡಮ್ ಬಸವ ಧರ್ಮ. ನಮ್ಮಲ್ಲಿ ಜಾತಿ ಇಲ್ಲ, ಲಿಂಗಾಯತರಲ್ಲಿ ಜಾತಿ ಇಲ್ಲ, ಲಿಂಗಾಯತ ಅನ್ನೋದು ಒಂದು ಧರ್ಮ. ಈ ಧರ್ಮದ ಧರ್ಮಾತ್ರ ಕೆಲಸವನ್ನ ನಮ್ಮ ಶ್ರೀ ಚಾನಲ್ ಬಸವ ಚಾನಲ್ ಅವ್ರು ಮಾಡ್ತಾ ಇರೋದು ನೋಡ್ಬಿಟ್ಟು ನಾನು ಸಂತೋಷ ಆಯ್ತು. ಇದು ಸುಮಾರು 1 ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್. ಇಂಥದಕ್ಕೆ ದಾಸೋಹ ಮಾಡಬೇಕು? ಸುಮ್ಮನೆವಾಗಿ ನಾನು ಆ ಮಠಕ್ಕೆ ದುಡ್ಡು ಕೊಟ್ಟೆ, ಈ ಮಠಕ್ಕೆ ದುಡ್ಡು ಕೊಟ್ಟೆ ಅಂತ ಹೇಳ್ಬಿಟ್ಟು ಮಠಗಳಿಂದ ಏನು ಪ್ರಯೋಜನ ಆಗಿದೆ ಅನ್ನೋದು ನಾವು ತುಂಬ ಅರ್ತಿದ್ದೀವಿ ಇದರಲ್ಲಿ. ಅದಕ್ಕೋಸ್ಕರ ನಾವು ಈ ದಾಸೋಹವನ್ನು ನಮ್ಮ ಪತ್ನಿಯಂತ ಮುಖಾಂತರ ಬಂದ್ಬಿಟ್ಟು ಒಂದು ದಾಸೋಹ ಮಾಡಬೇಕು, ಇಂಥ ಒಂದು ಚಾನಲ್ ನಾವು ಕೊಡಬೇಕು, ಇವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇದನ್ನ ದೇವ್ರು ಮೆಚ್ತಾನೆ. ಕಾಯಕ ಅಂದರೆ ಇದು ನಿಜವಾದ ಕಾಯಕ ಅಂದ್ರೆ ಮನುಷ್ಯನ ಅರಿತಿರೋದನ್ನು ಅರಿವೇ ಗುರುವಾಗಿ ಜನಗಳಿಗೆ ಮಾಡಿಸುವಂಥ ಕಾಯಕ ಇದು. ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಬಸವ ಟಿ ವಿ ನೋಡಿ ನಮ್ಮ ಫ್ರೆಂಡ್ಸ್ ಫೋನ್ ಮಾಡ್ತಾರೆ, ಏ ನೀವು ಹೇಳಿದ್ದು ಬಸವ ಟಿ ವಿ ನೋಡಿದಿರಿ, ನಮ್ಗೆ ಏನೋ ಸಮಾಧಾನ ಆಗ್ತಾ ಇದೆ, ಈ ಹೊಲಸು ರಾಜಕೀಯ ಚಾನಲ್ ನೋಡಿ ನೋಡಿ ಸಾಕಾಗೋಗಿದೆ ಅಂತ ಹೇಳ್ತಾರೆ. ನಾನು ದಾಸೋಹ ಮಾಡೋಕ್ಕೆ ಇಷ್ಟಪಟ್ಟಿರೋದಕ್ಕೆ ನನ್ನ ಜೀವನ ಇದು ಸಾರ್ಥಕ ಆಗಿದೆ, ಅದಕ್ಕೋಸ್ಕರ ನಾನು ದಾಸೋಹ ಮಾಡಬೇಕಂತ ಈ ಬಸವ ಪ್ರತಿಷ್ಠಾನದ ಮೆಂಬರ್ಶಿಪ್ಪನ್ನು ನಾನು ತೊಗೊಂಡಿದ್ದೀನಿ. ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಮಾನವ ಧರ್ಮೀಯರು, ಇರ್ರೆಸ್ಪೆಕ್ಟಬಲ್ ಆಫ್ ಕ್ಯಾಸ್ಟ್, ಮಾನವ ಧರ್ಮೀಯರು ಎಲ್ಲರೂ ಈ ಚಾನಲ್ ನೋಡಿ, ಈ ಚಾನಲ್ಗೆ ನೀವು ಪ್ರತಿಷ್ಠಾನದ ಮೆಂಬರ್ಶಿಪ್ ತಗೊಳ್ಳಿ, ಇದರಿಂದ ನಿಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ವಾತಾವರಣ ಬಂದು ನಾನು ದಾಸೋಹಕ್ಕೆ ಮುಂದಾದೆನು. ತಾವು ಬೇರೆ ಊರಿಂದ ಬೆಂಗಳೂರಿಗೆ ಬಂದ್ರಿ, ಅಲ್ಲಿ ಒಂದು ತಾವು ವೃತ್ತಿಯನ್ನು ಮಾಡಿಕೊಂಡ್ರಿ. ಆ ಆರಂಭದ ದಿನಗಳಲ್ಲಿ ತಾವು ನೋಡಿದಂತಹ ಕಷ್ಟಗಳು ಮತ್ತು ತಾವು ಪಟ್ಟಂತಹ ಏನಾದ್ರು ತೊಂದರೆಗಳು ಏನೋ ಒಂದು ಮನಸ್ಸಿಗೆ ಯಾವಾಗಲೂ ಅದು ಮನಸ್ಸಿನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇದ್ದೇ ಇರುತ್ತೆ, ಅಂಥದ್ದೇನಾದರೂ ವಿಚಾರಗಳು ಹೇಳೋಕ್ಕೆ ಇಷ್ಟಪಡ್ತೀರಾ? ನಮಗೆ ಒಂದು ಸ್ವಂತ ಸೂರ್ ಮಾಡ್ಕೋಬೇಕು ಅನ್ನುವಂಥ ಮನಸ್ಸಿನಲ್ಲಿ ಬಂತು. ಆ ಸಂದರ್ಭದಲ್ಲಿ ನಮಗೆ ಹಣಕಾಸಿನ ತೊಂದರೆ ಇತ್ತು, ಹೆಂಗೆ ಅಡ್ಜಸ್ಟ್ ಮಾಡೋದು ಏನು ಮಾಡೋದು ಅಂತ ನಾವು ಇಲ್ಲಿ ಹಂಪಿ ನಗರದಲ್ಲಿ ಒಂದು ಚಿಕ್ಕ ನಿವೇಶನ ತೊಗೋಬೇಕಂತ ಡಿಸೈಡ್ ಮಾಡಿ ನಮ್ಮ ಹತ್ರ ಒಂದು 20,000 ರೂಪಾಯಿ ಮಾತ್ರ ಇತ್ತು. ಯಾವ ಇಸ್ವಿ ಸರ್ ಅದು? ಅದು 87-88 ಅಲ್ಲಿ ತೊಗೊಂಡಿರೋದು. ನಾನು ಅಪಾಯಿಂಟ್ಮೆಂಟ್ ಆಗಿರೋದು 81ರಿಂದ 86ವರೆಗೆ ನನ್ನ ಹತ್ರ ಒಂದು 20,000 ರೂಪಾಯಿ ಉಳಿಸಿದ್ದೆ ನಾನು. ನಂತರ ಅದು ಅಲ್ಲಿ ನಮ್ಮ ಫ್ರೆಂಡ್ ಹೇಳಿದ್ರು 60,000 ರೂಪಾಯಿ ಬೇಕಾಗುತ್ತೆ ಒಂದು ಚಿಕ್ಕ ನಿವೇಶನಗೆ ಅಂತ ಹೇಳಿದ್ರು. ಅವಾಗ ನಮ್ಮ ಶ್ರೀಮತಿಗೆ ಹೇಳಿದೆ, ಈ ಥರ ನಿವೇಶನ ತೊಗೋಬೇಕಾದ್ರೆ ನಮ್ಮ ಹತ್ರ ಬೇರೆ ದಾರಿ ಇಲ್ಲ,
ನಿನ್ನ ಮದುವೆಯಲ್ಲಿ ಕೊಟ್ಟರಂತ ಒಡವೆಯನ್ನು ಕೊಟ್ಟರೆ ನಾವು ಅದನ್ನು ಮಾರಾಟ ಮಾಡಿ ತಗೋಬೋದಲ್ಲ ಅಂತ ಹೇಳಿದ್ರು. ತಕ್ಷಣ ಅವರು ಏನು ವಿಚಾರ ಮಾಡಲಿಲ್ಲ, ನಾನು ಸ್ವಂತ ಮನೆ ಬೇಕು ತಗೊಳ್ಳಿ ಅಂತ ಕೊಟ್ಟರು. ನಾವು ಅವಾಗ ಒಂದು 80 ಗ್ರಾಮ್ ಗೋಲ್ಡ್ ಇತ್ತು ನಮ್ಮ ಹತ್ರ, ಅದನ್ನು ನಾವು ಮಾರಾಟ ಮಾಡಿ ಒಂದು ಚಿಕ್ಕ ನಿವೇಶನವನ್ನ ಖರೀದಿ ಮಾಡಿ ಅಲ್ಲೊಂದು ಚಿಕ್ಕ ಮನೆ ಕಟ್ಟಿಕೊಂಡು ತದನಂತರ ಅದರ ಮೇಲೆ ಮನೆ ಕಟ್ಟಿಕೊಂಡು ಆಮೇಲೆ ನಾನು ಇನ್ನು ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿ ಕಾಯಕ ನಾನು ಶಿಫ್ಟ್ ಅಲ್ಲಿ ಹಾಕ್ಬಿಟ್ರೆ ಅವಾಗ ಡ್ಯೂಟಿಗೆ. ಶಿಫ್ಟ್ ಅಲ್ಲಿ ಹೋದಾಗ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಗೆ, 2 ಗಂಟೆ ನಂತರ ನಾನು ಒಂದು 2 ವರ್ಷ ಆಟೋ ಓಡಿಸಿದೆ ಬೆಂಗಳೂರಲ್ಲಿ ಆ ಸಂಪಾದನೆ. ತದನಂತರ ಒಂದು ಪ್ರಾಬ್ಲಮ್ ಅಂದ್ರೆ ಮತ್ತೆ ನಮ್ಮದು ವೃತ್ತಿ ಇದೆಲ್ಲ ನೇಕಾರಿಕೆ, ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಿದ್ವಿ. ಬಟ್ಟೆ ವ್ಯಾಪಾರ ಅಂದ್ರೆ ಮಾರುತಿ ವ್ಯಾನ್ ನಲ್ಲಿ ನಾನು ಬಟ್ಟೆ ಮಾರ್ತಾ ಇದ್ದೆ. ಈ ಬೆಂಗಳೂರಲ್ಲಿ ಸುಮಾರು ಒಂದು 40-60% ಏರಿಯಾದಲ್ಲಿ ನಾನು ಬಟ್ಟೆ ಮಾರಿ ಸಂಪಾದನೆ ಮಾಡಿ ತದನಂತರ ಒಂದು ದೊಡ್ಡ ನಿವೇಶನ ತಗೋಬೇಕು, ಒಂದು ಅಂಗಡಿ ಮಾಡಬೇಕಂತ ಆಸೆ ಆಯ್ತು. ನಂತರ ನಾಗರಭಾವಿಯಲ್ಲಿ ಒಂದು ದೊಡ್ಡ ನಿವೇಶನ ತಗೊಂಡು ಮನೆ ಕಟ್ಟಿಕೊಂಡು ಸಂತೋಷವಾಗಿದ್ದೀವಿ. ಈ ವೃತ್ತಿ ಮಾಡಿದ್ರೆ ಒಂದು ಚಿಕ್ಕದು, ಇನ್ನು ಸ್ವಲ್ಪ ದೊಡ್ಡ ವೃತ್ತಿ ಮಾಡಿದ್ರೆ ದೊಡ್ಡದು ಅಂತ ಎಲ್ಲ ಏನು ಯಾವತ್ತೂ ಭಾವಿಸಿದವರಲ್ಲ. ಹಾಗೆ ನೋಡಿದ್ರೆ ಬಟ್ಟೆ ವ್ಯಾಪಾರ ಮಾಡ್ಕೊಂಡಿದ್ರಿ, ಆ ನಂತರ ತಾವು ಆಟೋ ಓಡಿಸಿದಿರಿ, ಮತ್ತೆ ಗಾಡಿಗಳಲ್ಲಿ ಬಟ್ಟೆ ಇಟ್ಕೊಂಡು ಮಾರಿದ್ರಿ, ಮಾರುತಿ ವ್ಯಾನ್ ಅಲ್ಲಿ ಬಟ್ಟೆ ಇಟ್ಕೊಂಡು ಬಂದ್ರಿ. ಹಾಗೆ ನೋಡಿದ್ರೆ ಅವತ್ತಿನ ದಿನಗಳಿಗಿಂತ ಇವತ್ತು ಸ್ವಲ್ಪ ಅನುಕೂಲತೆ ಅನ್ನೋಂಥದ್ದು ಒಂದಷ್ಟು ಆರ್ಥಿಕ ಸ್ಥಿತಿ ಸ್ವಲ್ಪ ಸ್ಥಿತಿಗತಿ ಚೆನ್ನಾಗಿದೆ. ಒಂದೇ ಒಂದು ಮಾತು ನನಗೆ ಹೇಳ್ರಿ, ಇತ್ತೀಚಿನ ಯುವಕರು ಏನಿದ್ದಾರೆ ಅಂತ ಯುವಕರಿಗೆ ಏನು ಹೇಳ್ತೀರಿ ತಾವು? ಹೇಳೋದು ತುಂಬಾ ವಿವರವಾಗಿ ಹೇಳ್ಬೋದು. ಅವರು ನಮ್ಮ ಮನೆಯಿಂದ ಹೇಳ್ಬೇಕು ನಾವು ಅಂದ್ರೆ, ನಮ್ಗಿರೋದು ಒಬ್ಬನೇ ಮಗ, ಅವ್ರದ್ದು ಸರ್ಕಾರಿ ಕೆಲಸ, ಒಳ್ಳೆ ಸಂಬಳ, 2 ಮಕ್ಕಳು ನಮ್ಗೆ. ಆದ್ರೂ ನಮ್ಮ ಮಗನಿಗೆ ದುಡ್ಡಿನ ಬೆಲೆ ಗೊತ್ತಾಗ್ಲಿ ಅಂತ ಈ ರಜೆ ದಿನಗಳಲ್ಲಿ ಅವನಿಗೆ ಕಾರ್ ವಾಷಿಂಗ್ ಕಳ್ಸಿದ್ವಿ. ಅವನ 4ನೇ ಕ್ಲಾಸ್ 5ನೇ ಕ್ಲಾಸ್. ಏನ್ ಮಾಡೋದು, ಎಲ್ಲಿ ಹೋದ್ರು 50 ರೂಪಾಯಿ 100 ರೂಪಾಯಿ ಏನಾದ್ರೂ ಥಿಂಗ್ಸ್ ಇಟ್ಕೊಂಡು ನಿಲ್ಲೋದು, ಮಮ್ಮಿ ಇದೇ ಬೇಕು ನನಗೆ. ಅದನ್ನ ತಪ್ಪಿಸ್ಕೋಸ್ಕರ ಅವನಿಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಾಗ್ಲಿ ಅನ್ನೋದು ಒಂದು ತಿಂಗಳಿಡೀ ಅವನಿಗೆ ಕಾರ್ ವಾಷಿಂಗ್ ಕಳ್ಸಿದ್ವಿ. ಎಲ್ಲ ಏರಿಯಾ ಜನ ಎಲ್ಲ ಹೇಳೋದು, ಏನ್ರಿ ನಿಮ್ಮ ಮಗನ ಅಲ್ಲಿ ಕಳ್ಸಿದ್ದೀರ, ಇರ್ಲಿ ಬಿಡಿ ಕಲಿಬೇಕು ಆ ಕೆಲಸ. ಕೆಲಸದ ಬಗ್ಗೆ ಯಾರಿಗೆ ಅಸಹ್ಯ ಇದೆ ಅವನು ಯಾವತ್ತು ಕಾಯಕ ಜೀವಿ ಅಲ್ಲ. ಹಣಕ್ಕಾಗಿ ಕೆಲಸ ಮಾಡೋರು ಬಹಳ ಜನ ಇರ್ತಾರೆ, ಆದ್ರೆ ಕೆಲಸವನ್ನ ಕೆಲಸ ಅಂತ ಪ್ರೀತಿಸಿ ಮಾಡ್ಬೇಕು. ಅದು ನಮ್ಮ ಯಜಮಾನರ ತತ್ವ. ನಮ್ಮ ಮಗನಿಗೆ ಅವತ್ತಿಂದ ಕಲ್ಸ್ಕೊಂಡು ಬಂದ್ವಿ. ಅವನು ಇವತ್ತು ಬಿಟೆಕ್ ಓದಿದಾನೆ ನಮ್ಮ ಮಗ. ಅವನಿಗೆ 5-6ನೇ ಕ್ಲಾಸಲ್ಲಿ ಆ ಕೆಲಸ ಮಾಡುದು, ಆಮೇಲೆ ನ್ಯೂಸ್ ಪೇಪರ್ ಹಾಕೋದು ಮನೆ ಮನೆಗೆ ರಜಾ ದಿನಗಳಲ್ಲಿ. ಆಮೇಲೆ ಊರಿಗೆ ಕಳ್ಸಿದ್ವಿ, ಅವನು ಡಿಪ್ಲೊಮಾ ಮಾಡ್ದ. ಡಿಪ್ಲೊಮಾ ಆದ್ಮೇಲೆ ಊರಿಗೆ ಕಳ್ಸಿ, ಊರಲ್ಲೆಲ್ಲ ನಮ್ದು ಅಂಗಡಿಗಳು ವ್ಯವಹಾರಗಳು. ಅಲ್ಲಿ ಹೋದ್ರು ಅಷ್ಟೇ, ಆ ಎತ್ತಿನ ಬಂಡಿ ಅದೆಲ್ಲ ಗೊತ್ತಿಲ್ಲ ನಮ್ಮ ಮಗನಿಗೆ ಓಡಿಸೋದು ಅದೇನು. ಅಲ್ಲಿ ಕೆಲಸದವ್ರನ್ನ ನೋಡ್ಕೊಂಡು ಅದು ಎತ್ತಿನ ಬಂಡಿ ಓಡಿಸೋದು, ಟ್ರ್ಯಾಕ್ಟರ್ ಓಡಿಸೋದು, ತೋಟ ಗದ್ದೆಗೆ ಹೋಗೋದು, ಅದನ್ನೆಲ್ಲ ನೋಡ್ಕೊಂಡು ಬಂದ. 1-2 ತಿಂಗಳೇ ಇರಲಿ, ನಮ್ಮ ಮಕ್ಕಳಿಗೆ ಯಾವುದು ಚಿಕ್ಕದು ದೊಡ್ಡದು ಅಂತ ನಾವು ಭೇದ ಮಾಡಲಿಲ್ಲ. ಮತ್ತೆ ಯಾರ ಜೊತೆಗೆ ಸೇರಬಾರ್ದು ಸೇರಬೇಕು ಅಂಥದ್ದೆಲ್ಲ ಡಿಫ್ರೆನ್ಷನ್ ಇಲ್ಲ. ಮನೆಗೆ ಅವರೇ ಬರಬೇಕು ಇವರೇ ಬರಬೇಕು ಡಿಫ್ರೆನ್ಷನ್ ಇಲ್ಲ. ನಮ್ಮ ಮನೇಲಿ ಏನಿರುತ್ತೆ ಅದು ನಮ್ಮ 56 ವರ್ಷದ ಮೊಮ್ಮಗ ಇದ್ದಾನೆ ನಮಗೆ, ಆ ಮೊಮ್ಮಗೂ ಸಹ ಅವನು ಸಹ ಮಾಡೋದಂಗೆ, ಯಾರೇ ಬರಲಿ ಒಳಗೆ ಅಲ್ಲಿರೋ ಬಿಸ್ಕತ್, ಅಲ್ಲಿರೋ ಚಾಕ್ಲೇಟ್, ಅಲ್ಲಿ ಏನೇ ತಿಂಡಿ ಅವನಿಗೆ ಕೈ ಎಟ್ಕೋದಂಥದ್ದು ಯಾವುದೇ ತಿಂಡಿಗಳನ್ನ ತಗೊಂಡೋಗಿ ಫಸ್ಟ್ ಯಾರು ಬರ್ತಾರೋ ಅವ್ರಿಗೆ ಕೊಡ್ತಾರೆ. ಅದೇ ಸಂಸ್ಕಾರ, ಅದೇ ತತ್ವ. ನಾವು ಬೇರೆ ಏನೋ ನಾವು ಹಂಚ್ಕೊಂಡು ತಿನ್ನು ಅನ್ನುವಂಥದ್ದು, ಕಳ ಬೇಡ ಕೊಲ ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದಿರು ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನಡೆಸುವ ಪರಿ. ಇಷ್ಟನ್ ಬಿಟ್ಟು ಬೇರೆ ಏನೂ ಮಾಡಬೇಡಿ ನೀವು ಅಂತಾನೆ ನನ್ನ ಮಕ್ಕಳಿಗೆ ಹೇಳ್ತೀನಿ. 3 ಹೊತ್ತು ನೀವು ನೀರು ಹಾಕೊಂಡು ಲಿಂಗ ಹಿಡ್ಕೊಂಡು ಕೈಲಿ ಕೂತ್ಕೋಬೇಕಾದಿಲ್ಲ, ಮಾಡೋ ಕೆಲಸ ನಿಷ್ಠೆಯಿಂದ ಮಾಡಿ, ಪರಿಪೂರ್ಣವಾಗಿ ಮಾಡಿ. ಎಲ್ಲಿ ಹೋಗ್ತೀರಾ, ಯಾವುದೇ ಕೆಲಸ ಇರಲಿ. ನಮ್ಮ ಮಗಳು ಇವತ್ತು BCS ಅಲ್ಲಿ ಮಾಡಿರೋದು, ಅವರ ಹಸ್ಬೆಂಡ್ ಶಿಫ್ಟ್ ನೈಟ್ ಶಿಫ್ಟ್ ಇರೋದಕ್ಕೆ ಅವಳು MNC ಹೋಗೋಕ್ಕಾಗಲ್ಲ, ಅದಕ್ಕೆ ಯಾವುದೋ ಸ್ಕೂಲ್ಗೆ ಹೋಗ್ತಾಳೆ. ಆ ಸ್ಕೂಲಲ್ಲಿ ನಿನ್ನ ಜವಾಬ್ದಾರಿ ಏನಿದೆ ನೀನು ಪರಿಪೂರ್ಣ ಮಾಡಬೇಕು. ಯಾರು ಹೇಗಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನಾನು ಹೇಗಿರ್ಬೇಕು ಅನ್ನೋದು ಮುಖ್ಯ. ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಿಗಾಗ್ಲಿ ನಮ್ಗಾಗ್ಲಿ ನಾವು ಕಲ್ತ್ಕೊಂಡಿರೋದು ಅಷ್ಟೇ. ಅದನ್ನೇ ಬಹುಶಃ ಬಸವಣ್ಣನವರು ಲೋಕದ ಡೊಂಕ ನೀವೇಕೆ ತಿದ್ದುವಿರಯ್ಯ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ಮನವ ಸಂತೋಷಿಸಿಕೊಳ್ಳಿ. ಹಾಗೆ ನೋಡಕ್ ಹೋದ್ರೆ ನಾವ್ ಯಾವಾಗ್ಲೂ ಬೇರೆಯವ್ರು ಏನ್ ತಪ್ಪು ಮಾಡ್ತಿದ್ದಾರೆ ಅಂತದನ್ನೇ ನಾವು ನೋಡ್ತಾ ಇರ್ತೀವಿ. ಹಾಗೆ ನೋಡಿ ನಮ್ಮಲ್ಲೇ ಬೇಕಾದಷ್ಟು ತಪ್ಪುಗಳು, ನಮ್ಮಲ್ಲೇ ವೀಕ್ನೆಸ್ ಇರುತ್ತೆ. ಅದನ್ನ ಸರಿ ಮಾಡ್ಕೊಂಡ್ಬಿಟ್ರೆ ಬಹುಶಃ ನಮ್ಮನ್ನ ನಾವೇ ಸರಿ ಮಾಡ್ಕೊಂಡ್ಬಿಟ್ರೆ ಈ ಲೋಕವನ್ನ ಯಾರು ಸರಿ ಮಾಡ್ಬೇಕಾದ ಅಗತ್ಯನೇ ಇರಲ್ಲ. ನಮ್ಮ ತನವನ್ನ ನಾನು ಅರಿತಾಗ ಮೇಡಮ್, ನಮ್ಮ ತನವನ್ನ ನಾವು ಅರಿಬೇಕು. ನಾವು ಅರಿತೀವಿ ಅದಕ್ಕಿಂತ ಶ್ರೇಷ್ಠವಾದದ್ದು ಇನ್ಯಾವುದೂ ಇಲ್ಲ. ಇನ್ನೊಬ್ಬರ ಬಗ್ಗೆ ನಾವು ಮಾತಾಡುವಂತ ಅವಶ್ಯಕತೆನೇ ಇಲ್ಲ, ಅದು ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಮಾಡುತ್ತೆ.
ಅಲ್ವಾ? ಅದಕ್ಕೆ ಅಷ್ಟೇ, ಅವನು ಒಬ್ಬ ಕಟುಕ ಇದ್ದಾನೆ ಅಂದ್ರೆ ಅವನ ಹತ್ರನೂ ಒಂದು ಯಾವ್ದೋ ಗುಣ ಇದೆ, ಒಂದು ಒಳ್ಳೆ ಗುಣ ಇದೆ. ಆ ಗುಣ ಯಾವ್ದು ಅನ್ನೋದು ನಾವು ಐಡೆಂಟಿಫಿಕೇಶನ್ ಮಾಡಕ್ ಆಗದೆ ನಾವು ದಡ್ರೆ ಹೊರತು ಅವನಲ್ಲ. ಅವನನ್ನ ನಾವು ಆ ದೃಷ್ಟಿಯಲ್ಲಿ ನೋಡ್ಲೇಬಾರ್ದು. ಅವನ ಹತ್ರ ಏನಿದೆ ಒಳ್ಳೆತನ, ಅವನ ಹತ್ರ ಏನಿದೆ ಪಾಸಿಟಿವ್, ಅದು ಒಂದೇ ನೋಡ್ಬೇಕಾಗಿರೋದು ನಮ್ದು. ಹಾಗೆ ಯೋಚನೆ ನಮ್ ಮಕ್ಕಳ ಜೊತೆಗೂ ಹಾಗೆ ಮಾತಾಡೋದು ನಾವು, ಹಾಗೆ ವ್ಯವಹಾರ ಮನೆಯಲ್ಲಿ. ಯಾವ್ದನ್ನು ನೆಗೆಟಿವ್ ನಿಷೇಧಿತ ಅನ್ನಂಗಿಲ್ಲ, ಏನಿದೆ ಪ್ರಕೃತಿ ಅದೇ ಎಲ್ಲ. ಮತ್ತೆ ನಿಮ್ಮ ಕಾರ್ಖಾನೆಗಳಲ್ಲಿ ಏನಾದ್ರೂ ಒಂದು ವಿಶೇಷವಾದಂತಹ ಬಸವ ಜಯಂತಿ ಅಂತ ಮುಂತಾದ ಕಾರ್ಯಕ್ರಮಗಳು ಅಥವಾ ಬಸವ ಸಮಿತಿಯಲ್ಲಿ ತಾವು ಮಾಡಿದಂತಹ ಒಂದು ಕಾರ್ಯಕ್ರಮ ಅದು ನಿಮಗೆ ಬಹಳ ಸಂತೋಷ ಕೊಟ್ಟಿದೆ, ಅಥವಾ ಕೆಲವೊಂದು ಘಟನೆ ಮಾಡಕ್ ಏನೋ ಒಂದು ಮಾಡಕ್ ಹೋದ್ರಿ ಅಲ್ಲಿ ಅಂತ ಒಳ್ಳೆ ಅನುಭವ ಆಗ್ಲಿಲ್ಲ, ಏನೋ ಒಂದು ಬೇಜಾರಾಯ್ತು, ಆ ಥರದ್ದು ಏನಾದ್ರು ನಿಮ್ಮ ಮನಸ್ಸಿಗಿದ್ರ ಅಂತ ಘಟನೆಗಳನ್ನ ಹೇಳ್ರಿ. ಹೇಳಿ. ಇಲ್ಲ, ಬಸವ ಸಮಿತಿ ಅಂತ ಕಟ್ಟಿ ಸ್ನೇಹಿತರು ಶುರು ಮಾಡಿದ್ರು, ಅವ್ರಿಗೆ ಒಳ್ಳೆ ಸಂಗಾತಿಗಳು ಬೇಕಾಗಿದ್ರು. ಅವಾಗ ನಮ್ಮ ಮನೆಗೆ ಬಂದು ನೀವು ಹೇಳಿದ್ರಿ ಆರಂಭದಲ್ಲಿ ಶರಣ ಸತಿ ಲಿಂಗಪತಿ ಅವರು ಕೆಲಸ ಪ್ರಾರಂಭ ಮಾಡಿರ್ತಾರೆ ಅಥವಾ ಅವ್ರು ಮಾಡಕ್ ಹೋಗ್ತಾರೆ ಯಜಮಾನರು, ಮಾಡದೇ ಇರೋದನ್ನ ಕಂಪ್ಲೀಟ್ ಆಗದೆ ಇರೋದನ್ನ ನೀನು ಹೋಗಮ್ಮ ನೀನು ಮಾಡಬೇಕು ನಮ್ಮನ್ನ ಹಾಗೆ, ಅವರೇ ಮಾಡಬೇಕು ನಾನೇ ಮಾಡ್ಬೇಕು ಹಾಗಿಲ್ಲ, ನಾವು ಇಬ್ರು ಸೇರಿ ಮಾಡಬೇಕು, ಅವ್ರಿಗಾಗಿಲ್ಲ ನಾವು ಮಾಡ್ಬೇಕು. ಅದು ಧರ್ಮ ಧರ್ಮಕ್ಕಾಗಿನ ಜಾತಿಗಾಗಿನ ಅಂಥದ್ದೇನು ಇಲ್ಲ, ನಾವು ಒಪ್ಪಿದೀವಿ ನಾವು ಮಾಡಬೇಕು. ಬಸವ ಸಮಿತಿಯಿಂದ ಒಂದು ಉಚಿತ ವಾಚನಾಲಯ ಗ್ರಂಥಾಲಯ ಮಾಡೋಣ ಅಂತ ಮಾಡಿದ್ರು. ಅದಕ್ಕೆ ಪ್ರತಿ ಶನಿವಾರ ಭಾನುವಾರ ಹೋಗಿ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ವಿ. ಅಲ್ಲಿ ಪ್ರತಿ ವರ್ಷ ಬಸವ ಜಯಂತಿ, ಪ್ರತಿ ವರ್ಷನು ಒಂದು ವಾರ ಇಡೀ ವಚನ ಕಂಠಪಾಠ, ವಚನ ಗಾಯನ, ಚಿತ್ರ ಬರವಣಿಗೆ ಅದೆಲ್ಲ ಕಾಂಪಿಟೇಷನ್ ಕಂಡಕ್ಟ್ ಮಾಡ್ತಿದ್ವಿ. ಅಲ್ಲಿ ಒಬ್ಬ ಕೋಆರ್ಡಿನೇಟರ್ ಆ ಕೆಲಸಗಳನ್ನ ಮಾಡ್ಲಿಕ್ಕೆ, ನಾನು ಕಾರ್ಖಾನೆಯ ಉದ್ಯೋಗಿ ಅಲ್ಲ, ಆದ್ರೆ ನಾನು ಕಾರ್ಖಾನೆಯ ಉದ್ಯೋಗಿ ಶರಣ ಅಶೋಕ್ ಕುಳಿಯವರ ಪತ್ನಿ ಅನ್ನೋದಕ್ಕಾದ್ರು ನಾನು ಆ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ 100% ಇನ್ವಾಲ್ವ್ ಇರ್ತಿದ್ದೆ. ಎಲ್ಲಾ ಕಾರ್ಯಗಳನ್ನು ಸಕ್ಸಸ್ ಆಗಿ ಮಾಡ್ಕೊಂಡು ಬಂದ್ವಿ. ಈಗ 97ರಲ್ಲಿ 25 ವರ್ಷದ ಒಂದು ರಜತ ಮಹೋತ್ಸವ ಕಟ್ಟಡ ಕಟ್ಟಿ ಒಂದು ಉಚಿತ ವಾಚನಾಲಯ ಗ್ರಂಥಾಲಯ ಇವತ್ತಿಗೂ ನಡೀತಾ ಇದೆ. ನಮ್ಮ ಬಸವ ಚಾನಲ್ ಅವರು ಅಲ್ಲೂ ಹೋಗಿ ಶೂಟಿಂಗ್ ಮಾಡಿದ್ರು, ಅದು ನಡೀತಾ ಇದೆ ಇವತ್ತು ಕಾಯಕ. ಇವತ್ತಿಗೂ ಅಲ್ಲಿ ಕೆಲಸ ಕಾರ್ಯಗಳಿರ್ತವೆ, ವರ್ಷದ ಒಂದು ಕಾರ್ಯಕ್ರಮ ಮಾಡ್ತೀವಿ. ನಮ್ಮ ಕೈಲಿ ನಡೆಯುವಂತದ್ದು ತುಂಬಾ ಊರೆಲ್ಲ ಹುಡುಕಿ ನಾವು ಎಲ್ಲೆಲ್ಲಿದೆ ಅಲ್ಲಿ ಹೋಗಿ ಮಾಡೋದಕ್ಕಿಂತ ನಮ್ಮ ಹತ್ರದಲ್ಲಿ ನಾವು ನಡೆಸಿದ್ದು, ನಾವು ನೆಟ್ಟು ಬೆಳೆಸಿದ್ದು ಒಂದು ಗಿಡ, ಆ ಗಿಡದ ಪೋಷಣೆ ನಾವು ಇರುವವರೆಗೂ ನಡೆಸೋಣ ಅಂತ ಶರಣ ಧರ್ಮದ ಅಲ್ಲಿ ನಾವು ಬಸವ ತತ್ವವನ್ನ ನಿರ್ವಹಿಸ್ತೀವಿ. ನೋಡಿ, ಕಾಯಕ ದ್ರೋಹ, ಕಾಯಕವನ್ನ ನಾವು ಸರಿಯಾದ ಮನಸ್ಸಿನಿಂದ ಮಾಡಿದಾಗ ಮಾತ್ರ ನಮ್ಮ ಆರೋಗ್ಯ ಸುಧಾರಣೆ ಇರುತ್ತೆ, ಆರೋಗ್ಯ ಸರಿಯಾಗಿರ್ತದೆ ಅನ್ನೋದು ನನ್ನ ಅನುಭವದ ಮಾತು. ಕಾಯಕ ದ್ರೋಹ ಮಾಡಿದ್ರೆ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಯಾರ ಕೈಯಲ್ಲೂ ಯಾರ ಬಂದನ್ನು ಕೈ ಚಾಚಬಾರದು, ಇಂಡಿಪೆಂಡೆಂಟ್ ಆಗಿ ಅವ್ರ ನಿರ್ಧಾರಗಳನ್ನ ತಗೋಬೇಕು, ತಾನು ತಾನೇ ಬದುಕಬೇಕು. ಆ ರೀತಿಯಾದಂತಹ ಒಂದು ಪ್ಲಾನ್ಗಳನ್ನು ತಾವು ಮಾಡಬಹುದು ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೆ. ಮೇಡಮ್ ಅವರು ತಮಗೆ ಇನ್ನೇನಾದ್ರು ಸರ್ ಹೇಳಿದ್ರು ದಾಸೋಹದ ಬಗ್ಗೆ? ದಾಸೋಹದ ಬಗ್ಗೆ ಮೇಡಮ್ ನೋಡಿ, ನಾವು ಓದಿರೋ ಸ್ಕೂಲ್ಗೆ ನಮ್ಮ ಪೂರ್ವಜರು ಅಲ್ಲಿ ಜ್ಞಾನಾರ್ಜನೆಗೋಸ್ಕರ ದಾಸೋಹ ಮಾಡಿ ಅವ್ರ ಸ್ಕೂಲ್ ಕಟ್ಟಿರೋದು. ಅದೇ ರೀತಿ ನಮ್ಮ ಊರು ಬನಹಟ್ಟಿ ಅಂತದೆಲ್ಲ, ಇಲ್ಲಿ ಒಂದು ನೇಕಾರರ ಕಾಲೋನಿ ಅಂತ ಇದೆ, ಅತ್ಯಂತ ಕಡು ಬಡವ, ನಾವೆಲ್ಲ ಬಡವರೇನೆ. ಆ ನೇಕಾರ ಕಾಲೋನಿಯಲ್ಲಿ ಸುಮಾರು ಒಂದು 400 ಫ್ಯಾಮಿಲಿಗಳು ವಾಸಿಸ್ತವೆ. ಅಲ್ಲಿ ನಾವು ನಮ್ಮ ತಂದೆ ತಾಯಿ ನಮ್ಮ ಒಂದಿಷ್ಟು ಫಂಡ್ನ ನೋಡಿ, ನಾವು ಅದೇ ಫಂಡ್ ಅಲ್ಲಿನೇ ಓದ್ಬಿಟ್ಟು ಇಲ್ಲಿ ಬಂದಿದೀವಿ. ಆ ದಾಸೋಹದಿಂದನೇ ಇದು ನಾವು ಇವತ್ತು ಒಳ್ಳೆ ಸಂಸ್ಕಾರವಂತರಾಗಿ ನಾವು ಬದುಕ್ತಾ ಇದೀವಿ. ಒಂದು ಇಷ್ಟು ಅಮೌಂಟ್ ಅನ್ನ ಫಿಕ್ಸ್ಡ್ ಡಿಪಾಸಿಟ್ ಮಾಡಿ ಆ ಜ್ಞಾನ ದಾಸೋಹ ಬಡ ನೇಕಾರರ ಮಕ್ಕಳಿಗೆ ಸಿಗಬೇಕು ಅನ್ನೋ ಒಂದು ಇಂಟೆನ್ಷನ್ ನಿಂದ ಒಂದು ಮುಂದಿನ ಒಂದು ಯೋಜನೆ ಇದೆ. ನಿವೃತ್ತಿ ಬಂದ ಒಂದು ಭಾಗ ಹಣನ ನಾವು ನಮ್ಮ ನೇಕಾರರ ಕಾಲೋನಿ ಬಡ ಮಕ್ಕಳಿಗೆ ವಿದ್ಯಾರ್ಜನೆಗೆ, ಅದೇ ಜ್ಞಾನ ದಾಸೋಹ, ಅದು ದಾಸೋಹ ಮಾಡಬೇಕಂತ ನನ್ನ ಜೀವನದ ಒಂದು ಪ್ಲಾನ್ ಹಾಕೊಂಡಿದ್ದೀನಿ, ಅದನ್ನು ಮಾಡೇ ಮಾಡ್ತೀನಿ ನಾನು. ಶರಣ ಬಂಧುಗಳೇ, ಅಶೋಕ್ ಕುಳಿ ಸರ್ ಮಾತಾಡ್ತಾ ಹೇಳ್ತಾ ಇದ್ರು ತಮ್ಮ ನಿವೃತ್ತಿ ಇನ್ನೇನು ಒಂದು ವರ್ಷಕ್ಕೆ ಅವರು ನಿವೃತ್ತಿಯನ್ನು ಹೊಂದುತ್ತಾ ಇದ್ದಾರೆ. ನಿವೃತ್ತಿಯಾಗಿ ಬಂದ ನಂತರ ಬಂದ ಹಣದಿಂದ ಅದರಲ್ಲಿ ಒಂದು ಭಾಗವನ್ನು ತಮ್ಮ ಹಳ್ಳಿಯ ಒಂದು
ಬಡ ನೇಕಾರರ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರು ಅದನ್ನು ಮೀಸಲಾಗಿಡ್ತೀವಿ ಅಂತ ಬಹಳ ಒಳ್ಳೆಯ ಒಂದು ಅಭಿಪ್ರಾಯ. ಮಕ್ಕಳಿಗೆ ನಾವು ವಿದ್ಯಾಭ್ಯಾಸವನ್ನು ಕೊಟ್ಟರೆ ಸಾಕು, ಮುಂದಿನ ಜೀವನವನ್ನು ಅವರೇ ಚೆನ್ನಾಗಿ ನೋಡ್ಕೊಳ್ತಾರೆ, ನಡೆಸ್ಕೊಂಡು. ಅವ್ರಿಗೆ ಬೇಕಾಗಿರೋದೇನು, ಬಾಲ್ಯದಿಂದ ಹಿಡಿದು ಯೌವನದವರೆಗೂ ಒಂದು ಒಳ್ಳೆಯ ವಿದ್ಯಾಭ್ಯಾಸ, ಒಂದು ಒಳ್ಳೆಯ ಸಂಸ್ಕಾರ. ಆ ಬಾಲ್ಯದ ದಿನದಲ್ಲಿ ಅವರು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಬಿಟ್ರೆ ಆಮೇಲೆ ಎಂಥ ಬಡತನ ಬಂದರೂ ತಮ್ಮತಾನೇ ಅವರು ಅದನ್ನು ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ಕೋಬೇಕು ಅನ್ನೋಷ್ಟು ನಾಲೆಡ್ಜ್ ಅವ್ರಿಗೆ ಬಂದೇ ಬಿಡುತ್ತೆ. ಇಲ್ಲಿವರೆಗೂ ಬಂದು ನಮ್ಮ ಬಸವ ವಾಹಿನಿಗೆ ತಮ್ಮ ಅನುಭವವನ್ನು, ತಮ್ಮ ಎಲ್ಲ ವಿಚಾರವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮುಂದೇನೂ ಸಹ ಅವರ ಜೀವನ, ಅವರ ವೈವಾಹಿಕ ಜೀವನ ಬಹಳ ಸುಖಕರವಾಗಿರಲಿ, ಸಂತೋಷವಾಗಿರಲಿ, ಬಹಳಷ್ಟು ಶಾಂತಿ, ಸಮೃದ್ಧಿ, ಆರೋಗ್ಯ ತಮ್ಮ ಮನೆಗೆ ಬರಲಿ, ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ನಾವೆಲ್ಲ ಹಾರೈಸ್ತಾ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಮುಗಿಸೋಣ. ಸರ್, ತಾವು ಇಲ್ಲಿವರೆಗೂ ಬಂದು ನಮಗೆ ತಮ್ಮ ವಿಚಾರವನ್ನು ತಿಳಿಸ್ಕೊಟ್ಟಿದ್ದಕ್ಕಾಗಿ ನಾವೆಲ್ಲ ಬಹಳ ಆಭಾರಿಗಳಾಗಿದ್ದೇವೆ. ಶರಣವಾಹಿನಿ ಅಂದರೆ ನಮ್ಮ ಈ ಬಸವ ವಾಹಿನಿಯ ಪರವಾಗಿ ತಮಗೆ ಹಾಗೂ ತಮ್ಮ ಪತ್ನಿ ಪ್ರಭಾವತಿ ಮೇಡಮ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣಾರ್ಥಿ, ಇವತ್ತಿಗೆ ಇಂದಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣಾರ್ಥಿ, ನಮಸ್ಕಾರ. ಶ್ರೀ ಗುರು ಬಸವ.